ಕವಿತೆಯ ಹೆಸರು ಕಣ್ಣೀರು ಮತ್ತು ಕಲ್ಲು. ಕೊಂಕಣಿ ಮೂಲ ಆಂಡ್ರೂ ಎಲ್ ಡೆಕುನ್ನ, ಕನ್ನಡಕ್ಕೆ ಜಾನ್ ಸುಂಟಿಕೊಪ್ಪ. ಗುಡ್ಡದ ತುದಿಯಲ್ಲಿ ಒಂದು ಹನಿ ಕಣ್ಣೀರು ಕಣ್ಣಿಂದ ಜಾರಿ ಕೆನ್ನೆ ಸವರಿ ಬಿದ್ದೇ ಬಿತ್ತು ಕಲ್ಲೊಂದರ ಮೇಲೆ. ಮಳೆಯ ಆರ್ಭಟಕ್ಕೂ ಗಾಳಿಯ ಆಕ್ರಮಣಕ್ಕೂ ಅಲ್ಲಾಡದ ಆ ಕಲ್ಲು ತಣ್ಣೀರಿನ ಆ ಭಾರ ಬಿಸಿ ತಾಳಲಾರದೆ ಸದ್ದಿಲ್ಲದೆ ಅಲುಗಿತು. ಮಣ್ಣು ಬಿಟ್ಟು ನರಳಿ ಕಾಲು ದಾರಿಯಲ್ಲೇ ಹೊರಳುತ್ತಾ ಸದ್ದುಗೈದು ಗುಡ್ಡದ ಬುಡ ತಲುಪಿತು. ಜಾರಿ ಬಿದ್ದ ಕಣ್ಣೀರು ಹೊರಳಿ ಬಿದ್ದ ಕಲ್ಲು ಒಂದಾಗಿ ಕಾಯತೊಡಗಿದವು. ಮನಸ ಹಗುರಾಗಿಸಿ ಗುಡ್ಡವನ್ನಿಳಿದು ಬರುವ ಅವಳಿಗಾಗಿ. ಅವಳು ಅವಳಷ್ಟಕ್ಕೆ ಹಾದು ಹೋದಳು. ಕಂಬನಿ ಅದರಷ್ಟಕ್ಕೆ ಒಣಗಿ ಹೋಯಿತು. ಈಗ ಹೇಳಿ, ಹೊರಳಿ ಬುಡ ಸೇರಿದ ಆ ಕಲ್ಲು ಗುಡ್ಡದ ತುದಿ ಹತ್ತುವುದು ಹೇಗೆ? ತನ್ನನ್ನು ಬಿಡುಗಡೆಗೊಳಿಸಿದ ಆ ಮಣ್ಣ ಆಲಂಗಿಸುವುದು ಹೇಗೆ? ಪಾಪ ಕಲ್ಲುಗಳು, ಕಣ್ಣೊಳಗೆ ತುಂಬಿಕೊಂಡ ಕಣ್ಣೀರು ಆಳದ ಆಳಕ್ಕೆ ಇಳಿದಂತೆ ಬಸಿಯುತ್ತವೆ. ಮಗಳ ಮದುವೆಯ ಸಾಲದ ಭಾರಕ್ಕೆ ಆತ್ಮಗೌರವ ಕಳೆದುಕೊಂಡ ಅಪ್ಪನಂತೆ.